ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ಮುರಳಿ, ನೀವು ನೋಡ್ತಾ ಇದ್ದೀರಾ ಮುರುಳ್ ಕ್ರಿಯೇಷನ್ಸ್. ಹಾಯ್ ಫ್ರೆಂಡ್ಸ್, ಇವತ್ತು ಮಾತಾಡ್ತಾ ಇರೋ ಕಂಟೆಂಟ್ ಯಾವುದು ಅಂದರೆ ಓಡ್ರುಗಳಲ್ಲಿ ಎಷ್ಟು ಟೈಪ್ ಬರುತ್ತೆ, ಓಡ್ರುಗಳು ಯಾವ್ಯಾವ ಥರ ಫಿಟ್ಟಿಂಗ್ ಹಾಕೋದು, ಓಡ್ರುಗಳಲ್ಲಿ ಎಷ್ಟು ಟೈಪ್ ಬರುತ್ತೆ, ಮತ್ತು ಫ್ಯಾನ್ ಡಿಮ್ಮರಲ್ಲಿ ಎಷ್ಟು ಟೈಪ್ ಬರುತ್ತೆ, ಯಾವ ಥರ ಫಿಟ್ಟಿಂಗ್ ಹಾಕೋದು, ನಿಮ್ಮ ಮನೇಲಿ ಹಳೇದು ಹೋಗಿತ್ತು ಅಂದರೆ ಯಾವ ಥರದ ರಿಮೂವ್ ಮಾಡಿಬಿಟ್ಟು ಯಾವ ರೀತಿ ಫಿಟ್ ಮಾಡ್ಬೇಕಂತ ಅಂದ್ಬಿಟ್ಟು ತೋರಿಸ್ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ಕಂಟೆಂಟ್ ಕೊಡೋಣ. ಇದು ಆ್ಯಂಗಲ್ ಓಡ್ರು ಅಂತೀವಿ ಇದನ್ನು, ಮತ್ತೆ ವಾಲ್ ಫಿಟ್ಟಿಂಗ್ ಓಡ್ರು ಅಂತೀವಿ. ಗೋಡೆಗೆ ಹಾಕೋ ಓಡ್ರು ಇದು. ಗೋಡೆಗೆ ಹಾಕೋದನ್ನ ವಾಲ್ ಫಿಟ್ಟಿಂಗ್ ಓಡ್ರು, ಆ್ಯಂಗಲ್ ಓಡ್ರು ಅಂತೀವಿ. ಇಂಗ್ಲೀಷಲ್ಲಿ ಮಾಮೂಲಿ ಆ್ಯಂಗಲ್ ಓಡ್ರು ಅಂತಾರೆ, ನಾವು ಕನ್ನಡದಲ್ಲಿ ಗೋಡೆಗೆ ಹಾಕೋದು ಓಡ್ರು ಕೊಡೋಣ ಅಂತೀವಿ. ಆ ಥರದ್ದು ಇದು. ಇನ್ನೊಂದು ಇದರಲ್ಲೇ ಓಡ್ರುಗಳಲ್ಲಿ 3 ಥರ ಬರುತ್ತೆ: ಆ್ಯಂಗಲ್ ಓಡ್ರು, ಸೀಲಿಂಗ್ ಓಡ್ರು, ಸಿ ಜಿ ಓಡ್ರು ಅಂತ ಬರುತ್ತೆ. ಆ್ಯಂಗಲ್ ಓಡ್ರು ಅಂದರೆ ಗೋಡೆಗೆ ಹಾಕೋದು, ಸೀಲಿಂಗ್ ಓಡ್ರು ಇದು. ಸೀಲಿಂಗ್ ಓಡ್ರು ಹಾಕೋದಂದರೆ ಬ್ಯಾಟನ್ ಓಡ್ರು ಅಂತೀವಿ ಇದನ್ನು ಸೀಲಿಂಗ್ ಹಾಕ್ತಾರೆ. ಈ ಥರ ಸೀಲಿಂಗಲ್ಲಿ ಈ ಥರ ಸ್ಟ್ರೈಟಾಗಿ ಬರೋದ್ರಲ್ಲಿ ಹಾಕ್ತಿರಲ್ಲ, ಆ ಥರ ಇದನ್ನು ಸೀಲಿಂಗ್ ಓಡ್ರು ಅಂತೀವಿ. ಇದು ವಾಲ್ ಫಿಟ್ಟಿಂಗ್ ಓಡ್ರು ಅಂದರೆ ಇದು ಗೋಡೆಗೆ ಹಿಂಗೆ ಹಾಕ್ತೀವಲ್ಲ ಆ ಥರದ್ದು ಇದು ಗೋಡೆಗೆ ಹಾಕೋ ಓಡ್ರು ಇದು. ಇದರಲ್ಲೇ ಇಳೆ ಬಿಡೋ ಥರ ಓಡ್ರು ಬರುತ್ತೆ ನೋಡ್ರಿ, ಅದನ್ನ ಸಿ ಜಿ ಓಡ್ರು ಅಂತೀವಿ. ನೋಡಿ, ಇದೇನೆ ಸಿ ಜಿ ಓಡ್ರು ಅಂದರೆ. ಇದು ನಾವು ಟೆಸ್ಟ್ ಲ್ಯಾಂಪ್ಗೆ ಯೂಸ್ ಮಾಡ್ತಾ ಇರೋದು, ನನಗೆ ನಿಮಗೆ ತೋರಿಸ್ತಾ ಇರೋದು. ಇದು ಇಳೆ ಬಿಡೋದಕ್ಕೆ ಮಾಮೂಲಿ ಮಗದ ಮನೆಗೆ ಅಲ್ಲಿ ಇಲ್ಲಿ ಅಡುಗೆ ಮನೆಗೆಲ್ಲ ಹಾಕೊಂಡಿರ್ತೀರ ನೋಡಿ, ಈ ಥರ ಇಳೆ ಬಿಡೋ ಥರ, ಅದು ಓಡ್ರು ಇದು. ಇದನ್ನು ಸಿ ಜಿ ಓಡ್ರು ಅಂತೀವಿ. ಓಡ್ರುಗಳಲ್ಲಿ ಇದು 3 ಥರ ಬರುತ್ತೆ. ಸೀಲಿಂಗ್ ಹಾಕೋದಿದ್ದು, ಸೀಲಿಂಗ್ ಹಾಕ್ಕೊಂಡ್ರೆ ಅಂದರೆ ಅಡುಗೆ ಮನೆಗೆ ಮತ್ತು ಆಚೆಗಡೆ ಪ್ಯಾಸೇಜಲ್ಲೆಲ್ಲ ಹಾಕ್ಕೊಂತಿರಲ್ಲ ಆ ಥರದ್ದು ಇದು ಸೀಲಿಂಗ್ ಓಡ್ರು. ಇದು ಆ್ಯಂಗಲ್ ಓಡ್ರು, ಇದು ಗೋಡೆಗೆಲ್ಲ ಹಾಕೋದಿದ್ದು. ಇದು ಮತ್ತು ಸಿ ಜಿ ಓಡ್ರು. ನೋಡಿ ಫ್ರೆಂಡ್ಸ್, ಇದು ಆ್ಯಂಗಲ್ ಓಡ್ರಿಗೆ ಆಗಲಿ ಸೀಲಿಂಗ್ ಓಡ್ರಿಗೆ ಆಗಲಿ ಈ ಥರ ಇದು ಮೊಟ್ಟೆ ಓಡ್ರು ಇದು. ಈ ಥರ ರಿಮೂವ್ ಮಾಡೋದಿರುತ್ತೆ. ಕ್ಯಾಪಿಂಗ್ ಲಾಕ್ ಮಾಡೋದು, ಹಿಂಗೆ ಕೂರಿಸ್ಬಿಟ್ಟು ಹಿಂಗೆ ಲಾಕ್ ಮಾಡೋದು, ಹಿಂಗೆ ಓಪನ್ ಮಾಡೋದು. ಇದು ಹಿಂಗೆ ಓಪನ್ ಮಾಡಿಕೊಂಡು ಎರಡು ಸ್ಕ್ರೂ ಕೊಟ್ಟಿರ್ತಾರೆ. ಇಲ್ಲೊಂದು ಸ್ಕ್ರೂ ಇರುತ್ತೆ. ಅದು ಹಳೆ ಓಡ್ರಲ್ಲಿ 2 ಸ್ಕ್ರೂ ಇರುತ್ತೆ, ಇಲ್ಲಿ 2 ಸ್ಕ್ರೂ, ಇಲ್ಲೊಂದು 2 ಸ್ಕ್ರೂ ಇರುತ್ತೆ. ಆ ಸ್ಕ್ರೂ ರಿಮೂವ್ ಮಾಡಿಬಿಟ್ಟು ಇಲ್ಲಿ ಬ್ಯಾಕ್ ಸೈಡಲ್ಲಿ 2 ಸ್ಕ್ರೂ ಕೊಟ್ಟಿರ್ತಾರೆ ವೈರ್ ಕನೆಕ್ಷನ್ಗೆ. ಇದು 2 ಸ್ಕ್ರೂ ರಿಮೂವ್ ಮಾಡ್ಕೊಳ್ಳಿ. ಇದು 2 ಸ್ಕ್ರೂ ರಿಮೂವ್ ಮಾಡ್ಕೊಂಡು ಫೇಸ್ ನ್ಯೂಟ್ರಲ್ಲು 2 ಸ್ಕ್ರೂ ರಿಮೂವ್ ಮಾಡಿ ಅದನ್ನು ತೆಕ್ಕೊಳ್ಳಿ. ಮತ್ತು ಇದು ಹೊಸ ಓಡ್ರಿಗೆ ಈ ಥರ ಇರುತ್ತಲ್ಲ, ಇದನ್ನು ಲಾಕ್ ಓಪನ್ ಮಾಡ್ಕೊಂಡು ಇದು 2 ಸ್ಕ್ರೂ ಫಿಟ್ಟಿಂಗ್ ಹಾಕ್ಕೊಂಡು, ಇದು 2 ಸ್ಕ್ರೂ ಹಾಕ್ಕೊಂಡು ಇದು 2 ಸ್ಕ್ರೂ ಫಿಟ್ಟಿಂಗ್ ಹಾಕ್ಕೊಳ್ಳಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇದು ಕೋನ ರೆಗ್ಯುಲೇಟ್ರ್. ಇದು ರೆಗ್ಯುಲೇಟ್ರಲ್ಲಿ 2 ಥರ ಬರುತ್ತೆ. ಸಾಕೆಟ್ ಟೈಪ್ ಒಂದು ಬರುತ್ತೆ, ಸ್ವಿಚ್ ಟೈಪ್ ಒಂದು ಬರುತ್ತೆ. ಎಲ್ಲ ರೆಗ್ಯುಲೇಟ್ರಲ್ಲೂ ಈ ಥರ 2 ವೈರ್ ಕೊಟ್ಟಿರ್ತಾರೆ, ಪಾಸಿಟಿವ್ ನೆಗೆಟಿವ್ 2 ವೈರ್ ಕೊಟ್ಟಿರ್ತಾರೆ. ಇದು ಒಂದು ಸ್ವಿಚ್ ಪೀಸಿಗೆ ಕನೆಕ್ಟ್ ಮಾಡಬೇಕು, ಒಂದು ಬಂದು ಈಗ ನಿಮಗೆ ಡೈರೆಕ್ಟಾಗಿ ಫೇಸಲ್ಲಿ ಇರುತ್ತಲ್ಲ ಅದಕ್ಕೆ ಕನೆಕ್ಟ್ ಮಾಡಬೇಕು. ಸ್ವಿಚ್ ಏನಾರು ಹಾಕ್ಕೊಂಡಿದ್ರೆ ಅಂದರೆ ಇದನ್ನು ಒಂದನ್ನು ತೊಗೊಂಡೋಗಿ ಸ್ವಿಚ್ಗೆ ಕನೆಕ್ಟ್ ಮಾಡಬೇಕು, ಇನ್ನೊಂದು ಫ್ಯಾನ್ ಹತ್ರದಿಂದ ಸ್ವಿಚ್ ಪೀಸ್ ಬಂದಿರುತ್ತೆ ಅದಕ್ಕೆ ಕನೆಕ್ಟ್ ಮಾಡಬೇಕು. 2 ವೈರೂ ಅಷ್ಟೇ. ಇದರಲ್ಲೇ ಏನು ನ್ಯೂಟ್ರಲ್ಗೇನು ಕನೆಕ್ಟ್ ಮಾಡೋದೇನು ಇರಲ್ಲ. ಇದನ್ನು ಒಂದು ಫ್ಯಾನ್ ಸ್ವಿಚ್ಗೆ ಕನೆಕ್ಟ್ ಮಾಡಬೇಕು, ಇನ್ನೊಂದು ಫ್ಯಾನ್ ಸ್ವಿಚ್ ಪೀಸಿಗೆ ಕನೆಕ್ಟ್ ಮಾಡಬೇಕು. ಎಲ್ಲದರಲ್ಲೂ ಫ್ಯಾನಲ್ಲಿ 2 ವೈರೇ, ಈ ಥರ 2 ವೈರ್ ಕೊಟ್ಟಿರ್ತಾರೆ ಅಷ್ಟೇ. ಅದರಲ್ಲಿ ನೋಡ್ಕೋಬೇಕು ನೀವು ಫ್ಯಾನ್ ಹತ್ರದಿಂದ ಯಾವ ಸ್ವಿಚ್ ಪೀಸ್ ಬಂದಿದೆ ಅದಕ್ಕೊಂದು, ಮತ್ತು ನಿಮ್ದೇನೋ ಇನ್ ಕೇಸ್ ಹಳೇದೇನೋ ಬಿಚ್ಚಿದ್ರೆ ಅಂದರೆ ಅದರಲ್ಲೇ ಇರುತ್ತೆ. ಫ್ಯಾನ್ ಹತ್ರದಿಂದ ಒಂದು ವೈರ್ ಟೇಪ್ ಹಾಕಿರ್ತಾರೆ, ಅದು ಫ್ಯಾನ್ ಸ್ವಿಚ್ ಪೀಸ್ ಆಗುತ್ತೆ. ಇನ್ನೊಂದು ಫ್ಯಾನ್ ಹತ್ರಕ್ಕೆ ಪಕ್ಕದಲ್ಲೇ ಸ್ವಿಚ್ ಇರುತ್ತೆ, ಆ ಸ್ವಿಚ್ಗೆ ಹಾಕೋದು. ಇದರಲ್ಲಿ ರೆಗ್ಯುಲೇಟ್ರಲ್ಲಿ 2 ಥರ ಮಾತ್ರ ಬರುತ್ತೆ. ಒಂದು ಫ್ಯಾನ್ ರೆಗ್ಯುಲೇಟ್ರ್ ಸಾಕೆಟ್ ಟೈಪ್ ಒಂದು ಬರುತ್ತೆ, ಸ್ವಿಚ್ ಟೈಪ್ ಒಂದು ಬರುತ್ತೆ. ಇದರಲ್ಲಿ ಇದು ಕೋನದಿದು ಕಂಪ್ನಿದು, ಕೋನ ಕಂಪ್ನಿದು. ಇದರಲ್ಲಿ 2-3 ಥರ ಬರುತ್ತೆ. ನಿಮ್ಗೆ ಯಾವ್ದು ಬ್ರ್ಯಾಂಡ್ ಬೇಕೋ ಅದನ್ನು ನೋಡ್ಬಿಟ್ಟು ಇಸ್ಕೊಳ್ಳಿ. ಇದು ಸ್ಕ್ರೂ ಟೈಪ್ ಫ್ಯಾನ್ ಡಿಮ್ಮರ್ ಇದು. ಇದರಲ್ಲಿ ಸ್ಕ್ರೂ ಟೈಪು ಬರುತ್ತೆ, ಪ್ರೆಸ್ಸಿಂಗ್ ಟೈಪು ಬರುತ್ತೆ. ಇದು 2 ವೈರ್ ಹೇಳಿದ್ನಲ್ಲ, ಇದು 2 ವೈರ್ ಇದು ಸ್ಕ್ರೂ ಟೈಪ್ ಇಲ್ಲಿಗೆ ಹಾಕ್ಬಿಟ್ಟು ನೋಡಿ ಫ್ರೆಂಡ್ಸ್, ಈ ಥರ 2 ವೈರ್ ಬಂದಿರುತ್ತಲ್ಲ, ಒಂದು ಸ್ವಿಚ್ಚಿಗೆ ಕೊಟ್ಕೋಬೇಕು, ಇನ್ನೊಂದು ಈ ಥರ ಫ್ಯಾನ್ ಸ್ವಿಚ್ ಪೀಸ್ ಇದು, ಫ್ಯಾನಿಂದ ಬಂದಿರೋ ಸ್ವಿಚ್ ಪೀಸ್ ಇದು, ಫ್ಯಾನಿಂದ ಬಂದಿರೋ ಸ್ವಿಚ್ ಪೀಸ್ಗೊಂದು, ಈ ಥರ ಸ್ವಿಚ್ಗೊಂದು, ಈ ಥರ 2 ಕೊಟ್ಕೊಂಡ್ರೆ ಅಂದರೆ ಫ್ಯಾನ್ ಡಿಮ್ಮರ್ ಆನ್ ಆಗುತ್ತೆ. ಅದರಲ್ಲ ಫ್ಯಾನ್ ಡಿಮ್ಮರಲ್ಲಿ ಎಷ್ಟು ಟೈಪ್ ಬರುತ್ತೆ ಏನು ಅಂತ ನೋಡಿ. ಫ್ಯಾನ್ ಡಿಮ್ಮರಲ್ಲಿ ನಿಮಗೆ ಬರೋದೇ 2 ಟೈಪ್, ಸಾಕೆಟ್ ಟೈಪ್ ಬರುತ್ತೆ, ಸ್ವಿಚ್ ಟೈಪ್ ಬರುತ್ತೆ. ಸೇಮ್ ಆ್ಯಸ್ ಇಟ್ ಈಸ್ 2ರಲ್ಲೂ 2 ವೈರ್ ಇರುತ್ತೆ ಅಷ್ಟೇ. 2 ವೈರಲ್ಲಿ ನೀವು ನೋಡಿಕೊಂಡು ಕ್ಲಿಯರಾಗಿ ಫಿಟ್ಟಿಂಗ್ ಹಾಕ್ಕೋಬೇಕು. ಅದು ಹೋಗಿತ್ತು ಅಂತಂದರೆ 2 ವೈರ್ ನಿಮಗೆ ಒಂದು ಸ್ವಿಚ್ ಪೀಸ್ ಇರುತ್ತೆ, ಒಂದು ಪಕ್ಕದಲ್ಲೇ ಸ್ವಿಚ್ ಇರುತ್ತಲ್ಲ ಅದರಲ್ಲಿ ಫೇಸ್ ಇರುತ್ತೆ ಫ್ರೆಂಡ್ಸ್. ಅದು 2 ನೋಡ್ಕೊಂಡು ನೀವು ಕನೆಕ್ಷನ್ ಹಾಕ್ಕೋಬೇಕು ಅಷ್ಟೇ. ಇನ್ನೇನು ಪ್ರಾಬ್ಲಮ್ ಇಲ್ಲ ಫ್ಯಾನ್ ಡಿಮ್ಮರಲ್ಲಿ. ಫ್ಯಾನ್ ಡಿಮ್ಮರ್ ನಿಮಗೆ ಮೊದಲಾದರೆ ಬರ್ತಾ ಇದೆಯಲ್ಲ ಸ್ಕ್ರೂ ಟೈಪ್ ಬರೋದು, ಸ್ಕ್ರೂ ಫಿಟ್ಟಿಂಗ್ ಹಾಕಬೇಕು ಅಂತ ಎಲ್ಲ ಇರೋದು. ಇವಾಗೆಲ್ಲ ಆ ರೀತಿ ಯಾವುದೂ ಇಲ್ಲ, ಎಲ್ಲ ಪ್ರೆಸ್ಸಿಂಗ್ ಟೈಪ್ ಬರುತ್ತೆ. ಪ್ರೆಸ್ಸಿಂಗ್ ಟೈಪ್ ಬರೋದ್ರಿಂದ ನೀವು ಈಸಿಯಾಗಿ ರಿಮೂವ್ ಮಾಡ್ಬಿಟ್ಟು ಈಸಿಯಾಗಿ ಹಾಕ್ಬೋದು. ಅದು ಫ್ಯಾನ್ ಸ್ವಿಚ್ ಪೀಸ್ ನೋಡ್ಕೋಬೇಕು ನಿಮ್ದು ಯಾವ್ದು ಬಂದಿದೆ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ನೀವು ಪಕ್ಕದಲ್ಲಿ ಸ್ವಿಚ್ಚಲ್ಲಿ ರಿಮೂವ್ ಮಾಡಿರ್ತೀರಲ್ಲ ಅದನ್ನು ಕರೆಕ್ಟಾಗಿ ಹಾಕ್ಬೇಕು. ಅದೇ ವೈರ್ ಹಾಕ್ಬೇಕು ಅನ್ನೋದೇನಿಲ್ಲ, ಯಾವ ವೈರಿಗೆ ಯಾವ್ದು ಹಾಕಿದ್ರೂ ಪರವಾಗಿಲ್ಲ, ಫ್ಯಾನ್ ಡಿಮ್ಮರಲ್ಲಿ ರನ್ ಆಗುತ್ತೆ. ನಿಮಗೆ ಓಡ್ರಲ್ಲೂ ಅಷ್ಟೇ, ಓಡ್ರಲ್ಲೂ ನಿಮಗೆ 2 ವೈರ್ ಕೊಟ್ಟಿರ್ತಾನೆ ಅಷ್ಟೇ. 2 ವೈರ್ ರಿಮೂವ್ ಮಾಡಿಬಿಟ್ಟು 2 ವೈರ್ ಕರೆಕ್ಟಾಗಿ ಹಾಕ್ಕೊಳೋದು. ಅದರಲ್ಲಿ ನಿಮಗೆ ಆ್ಯಂಗಲ್ ಓಡ್ರು ಯಾವುದು, ಸೀಲಿಂಗ್ ಓಡ್ರು ಯಾವುದು, ಸಿ ಜಿ ಓಡ್ರು ಯಾವುದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದು ಗೋಡೆಗೆ ಹಾಕೋದು ಮತ್ತು ಸೀಲಿಂಗ್ ಹಾಕೋದು ಅದನ್ನು ಮಾತ್ರ ನೀವು ನೋಡ್ಕೋಬೇಕು. ಅದನ್ನು ನೋಡ್ಕೊಂಡ್ರೆ ಅಂದರೆ ಈಸಿಯಾಗಿ ಓಡ್ರು ಫಿಟ್ಟಿಂಗ್ ಹಾಕೋದು, ಈಸಿಯಾಗಿ ರೆಗ್ಯುಲೇಟ್ರ್ ಫಿಟ್ಟಿಂಗ್ ಹಾಕೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ ಬಾಯ್, ಥ್ಯಾಂಕ್ ಯು ಫಾರ್ ವಾಚಿಂಗ್.